ನಮಸ್ಕಾರ. ಫಾರ್ ಯು ಓನ್ಲಿ ಡಿಯರ್ ಚಾನೆಲ್ಗೆ ನಿಮಗೆ ಹೃತ್ಪೂರ್ವಕ ಸ್ವಾಗತ. ನಾನು ಡಾಕ್ಟರ್ ರವೀಂದ್ರನಾಥ್. ನಿಮಗಾಗಿ ಹೃದಯದಿಂದ ಮೂಡಿದ ಈ ಮೂಲ ಗೀತೆಯನ್ನು ಆಲಿಸಿ. ಈಗ ಸಂಗೀತವನ್ನು ಆರಂಭಿಸೋಣ. ಅಪ್ಪ, ಇಂದು ಮತ್ತೆ ನಿನ್ನ ನೆನಪು ಹೃದಯವನ್ನೇ ತಟ್ಟಿತು. ತಿಳಿಯದಂತೆ ಕಣ್ಣಲ್ಲಿ ಮೌನದ ಕಣ್ಣೀರು ತುಂಬಿತು. ನಡೆದ ದಾರಿಯಲ್ಲೇ ಇಂದು ನಾನು ನಡೆಯುತ್ತಿದ್ದೇನೆ. ನೀ ಹೇಳಿದ ಮಾತುಗಳಲ್ಲೇ ಬದುಕಿನ ಅರ್ಥ ಹುಡುಕುತ್ತಿದ್ದೇನೆ. ನಿನ್ನ ಪ್ರತಿಯೊಂದು ಉಪದೇಶವೂ ಇಂದಿಗೂ ಜೀವಂತವಾಗಿದೆ. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿನ್ನ ನೆರಳು ಜೊತೆಯಾಗಿದೆ. ರೈತನಾಗಿದ್ದರೂ ಜೀವನದ ವಿಶ್ವವಿದ್ಯಾಲಯದಲ್ಲಿ ನೀನೇ ನನ್ನ ಗುರುವಾಗಿದ್ದೆ. ಬೆವರಿನ ಹನಿಗಳನ್ನು ಕನಸುಗಳನ್ನಾಗಿ ಬೆಳೆಸಿ ನಿನ್ನ ಮಗನ ಬದುಕಿಗೆ ಬೆಳಕಾಗಿ ನಿಂತೆ. ನನ್ನ ತಪ್ಪಿಗೆ ಕಿವಿ ಹಿಂಡಿದ ಆ ಕೈಗಳು ಇಂದು ನನ್ನ ತಲೆಯ ಮೇಲೆ ಆಶೀರ್ವಾದವಾಗಿ ತಂಗಿವೆ. ಆ ನೋವಿನ ಹಿಂದೆ ಇದ್ದ ಪ್ರೀತಿಯ ಅರ್ಥ ಇಂದು ನನಗೆ ಇನ್ನಷ್ಟು ಸ್ಪಷ್ಟವಾಗಿದೆ. ಶಾಲೆಯ ಮೆಟ್ಟಿಲನ್ನು ಏರದೆ ಜ್ಞಾನದ ಬೆಳಕಾದೆ. 80ರ ಹರೆಯದಲ್ಲೂ ಸಂಸ್ಕೃತ ಶ್ಲೋಕಗಳನ್ನು ಪಠಿಸಿದೆ. ಮಗ್ಗಿಲೆಕ್ಕ ಜೀವನ ಪಾಠ ಎಲ್ಲವನ್ನೂ ನನಗೆ ಕಲಿಸಿದೆ. ಚಂದಮಾಮದ ಕಥೆಗಳನ್ನು ನನ್ನಿಂದ ಓದಿಸಿಕೊಂಡು ಅದರ ಸಾರವನ್ನೇ ಜೀವನದ ದಾರಿಯನ್ನಾಗಿ ಮಾಡಿದೆ. ಪುಸ್ತಕಕ್ಕಿಂತ ದೊಡ್ಡ ಗ್ರಂಥ ನೀನೇ ಆಗಿದ್ದೆ ಅಪ್ಪ. ನಿನ್ನ ಬದುಕೆ ನನಗೆ ಅಮೂಲ್ಯ ಪಾಠವಾಗಿತ್ತು. ಗೋಡೆಯ ಮೇಲಿನ ನಿನ್ನ ನಗುವಿನ ಫೋಟೋ ನೋಡಿದಾಗ ಮನೆ ತುಂಬಾ ನೀನೇ ಇದ್ದೀ ಎನ್ನಿಸುತ್ತದೆ. ಆದರೆ ಮಾತನಾಡಲು ಕೈ ಚಾಚಿದ ಕ್ಷಣದಲ್ಲಿ ಮೌನವೇ ಉತ್ತರವಾಗಿ ಕಣ್ಣೀರು ಹರಿಯುತ್ತದೆ. ನನ್ನ ಪ್ರೀತಿಯ ಅಪ್ಪ ನೀನು, ನನ್ನ ಮೊದಲ ಗೆಳೆಯ ನೀನು. ಚಿಕ್ಕವನಿದ್ದಾಗ ಕೈ ಹಿಡಿದು ನಡೆಯಲು ಕಲಿಸಿದೆ. ದೊಡ್ಡವನಾದ ಮೇಲೆ ಬದುಕಲು ಕಲಿಸಿದೆ. ರೈತನಾಗಿದ್ದರೂ ರಾಜನಂತೆ ಬದುಕಿದೆ. ಸರಳತೆಯಲ್ಲೇ ಶ್ರೀಮಂತಿಕೆ ಇದೆ ಎಂದು ತೋರಿಸಿದೆ. ದುಡಿಮೆಯೇ ದೇವರು ಎಂದು ಕಲಿಸಿದ ನೀನು. ಪ್ರಾಮಾಣಿಕತೆಯೇ ಮನುಷ್ಯನ ನಿಜವಾದ ಆಭರಣ ಎಂದೇ ಇಂದು
ಜನರು ನನ್ನನ್ನು ವೈದ್ಯನೆಂದು ಕರೆಯುತ್ತಾರೆ, ಆದರೆ ಆ ಹೆಸರಿನ ಹಿಂದೆ ನಿನ್ನ ತ್ಯಾಗದ ಇತಿಹಾಸ ನಿಂತಿದೆ. ನನ್ನ ಪ್ರತಿಯೊಂದು ಸಾಧನೆಯಲ್ಲೂ ನಿನ್ನ ಬೆವರಿನ ಹನಿಗಳಿವೆ, ನನ್ನ ಪ್ರತಿಯೊಂದು ಉಸಿರಲ್ಲೂ ನಿನ್ನ ಆಶೀರ್ವಾದವಿದೆ. ನಿನ್ನ ಮಗನಾಗಿ ಹುಟ್ಟಿರುವುದು ನನ್ನ ಬದುಕಿನ ಹೆಮ್ಮೆ, ನಿನ್ನಂತಹ ತಂದೆಯನ್ನು ಪಡೆದಿರುವುದು ನನ್ನ ದೊಡ್ಡ ಭಾಗ್ಯ. ದೇವರು ಮತ್ತೊಮ್ಮೆ ಅವಕಾಶ ಕೊಟ್ಟರೆ ಮತ್ತೆ ನಿನ್ನ ಮಗನಾಗಿಯೇ ಹುಟ್ಟಲು ಬಯಸುತ್ತೇನೆ. ಅಪ್ಪ, ನೀ ದೂರವಾಗಿಲ್ಲ, ನನ್ನ ಮಾತಿನಲ್ಲಿ ನೀರ್ತೀಯ, ನನ್ನ ಯೋಚನೆಯಲ್ಲಿ ನೀರ್ತೀಯ, ನನ್ನ ಬದುಕಿನಲ್ಲಿ ನೀರ್ತೀಯ, ನನ್ನ ಹೃದಯದ ಪ್ರತಿಯೊಂದು ಬಡಿತದಲ್ಲೂ ನೀರ್ತೀಯ. ನನ್ನ ಪ್ರೀತಿಯ ಅಪ್ಪ, ಮರೆಯಲಾಗದ ನನ್ನ ಬದುಕಿನ ಬೆಳಕು ನೀನೆ, ಎಂದೆಂದಿಗೂ ನೀನೆ. ಈ ಹಾಡನ್ನು ಆಲಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹವೇ ನಮ್ಮ ಸ್ಫೂರ್ತಿ. ಈ ಹಾಡು ನಿಮ್ಮ ಮನಸ್ಸಿಗೆ ತಟ್ಟಿದ್ದರೆ ಫಾರ್ ಯು ಓನ್ಲಿ ಡಿಯರ್ ಚಾನಲ್ಗೆ ಚಂದಾದಾರರಾಗಿ, ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತೊಂದು ಹೊಸ ಮೂಲಗೀತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.